ಹಲೋ ಗೈಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತು ಇವತ್ತಿನ ಒಂದು ಹೊಸ ವೀಡಿಯೋಗೆ ಎಲ್ಲರಿಗೂ ಸ್ವಾಗತ. ಹಾಗಾದರೆ ಬನ್ನಿ ಇವತ್ತಿನ ವೀಡಿಯೋದಲ್ಲಿ ನೋಡ್ಬಿಡೋಣ. ಬಿಕಾಮ್ ಸೆಕೆಂಡ್ ಸೆಮಿಸ್ಟರ್ ನೀಪ್ ಸಿಲಬಸ್ ನ್ಯೂ ವೀಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ಸೆಕೆಂಡ್ ಸೆಮಿಸ್ಟರ್ ಅಂದರೆ ಫಸ್ಟ್ ಸೆಮಿಸ್ಟರಿಂದ ಬಾಸಾಗಿ ಸೆಕೆಂಡ್ ಸೆಮಿಸ್ಟರ್ಗೆ ಬಂದಿರುವಂಥ ಎಲ್ಲ ಸ್ಟೂಡೆಂಟ್ಸ್ಗೆ ಈ ವೀಡಿಯೋ ತುಂಬಾ ಉಪಯೋಗವಾಗುತ್ತೆ. ಸೊ ಈಗಾಗಲೇ ಏನೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ವೀಡಿಯೋಗೆ ಲೈಕ್ ಕೊಟ್ಕೊಳ್ಳಿ. ಓಕೆ, ಇವಾಗ ನೋಡಿ ಫಸ್ಟ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜ್ ಇದೆ. ಓಕೆನಾ, ನಿಮಗೆ ಆಲ್ರೆಡಿ ಗೊತ್ತಿರುವಂಥದ್ದು ಫಸ್ಟ್ ಲ್ಯಾಂಗ್ವೇಜ್ ಬಂದು ಕನ್ನಡ, ಹಿಂದಿ, ಸಂಸ್ಕೃತ, ಇದರಲ್ಲಿ ಯಾವ್ದು ಬೇಕಂತ ತೊಗೊಬೋದು. ಅದೇ ರೀತಿ ಸೆಕೆಂಡ್ ಲ್ಯಾಂಗ್ವೇಜ್ ಇದೆ ಹಿಂದಿ, ಇಲ್ಲಾಂದರೆ ಇಂಗ್ಲೀಷ್. ಓಕೆ, ಇಂಗ್ಲೀಷಲ್ಲೂ ಕೂಡ ಟೈಪ್ಸ್ ಇವಿ ಇದೆ. ಓಕೆ, ಆ ಟೈಪ್ಸ್ನ ಕೂಡ ನೀವು ಏನು ಮಾಡ್ಕೊಬೋದಾಗಿರುತ್ತೆ, ತೊಗೊಬೋದಾಗಿರುತ್ತೆ. ಸೊ ಈ ರೀತಿ ನೀವು ಫಸ್ಟ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜ್ ನಿಮ್ಮದಾದ ಒಂದು ಚಾಯ್ಸ್ ಆಗಿರುತ್ತೆ. ಸೊ ಹಾಗಾದರೆ ಮೇನ್ ಟಾಪಿಕ್ ಬಂದ್ಬಿಡೋಣ. ಅಡ್ವಾನ್ಸ್ ಫಿನಾನ್ಷಿಯಲ್ ಅಕೌಂಟಿಂಗ್, ಇದರಲ್ಲಿ ನೋಡಿ 60 ಮಾರ್ಕ್ ಇರುತ್ತೆ, ಇನ್ನೊಂದು 40 ಮಾರ್ಕ್ ಇರುತ್ತೀರಿ. 40 ಮಾರ್ಕ್ ನಿಮಗೆ ಕಾಲೇಜ್ ಕಡೆಯೇ ಕೊಟ್ಟಿರ್ತಾರೆ, ಇದು ನಿಮ್ಗೆ ಆಲ್ರೆಡಿ ಅನುಭವ ಆಗಿರುವಂಥದ್ದು. 60 ಮಾರ್ಕ್ಸ್ ನೀವು ಬರೆಯುವಂಥದ್ದು, ಇದನ್ನೇ ನಾನು ಚಾನಲಲ್ಲಿ ಪದೇ ಪದೇ ಹೇಳುವಂಥದ್ದು. ನೆಕ್ಸ್ಟ್ ಬಿಸ್ನೆಸ್ ಮ್ಯಾಥಮೆಟಿಕ್ ಕಾರ್ಪೊರೇಟ್ ಅಡ್ಮಿನಿಸ್ಟ್ರೇಷನ್, ನೆಕ್ಸ್ಟ್ ಲಾ ಆ್ಯಂಡ್ ಪ್ರಾಕ್ಟೀಸ್ ಆಫ್ ಬ್ಯಾಂಕಿಂಗು, ನೆಕ್ಸ್ಟ್ ಫಿನಾನ್ಷಿಯಲ್ ಎನ್ವಿರಾನ್ಮೆಂಟ್, ಇನ್ವೆಸ್ಟಿಂಗ್ ಇನ್ ಸ್ಟಾಕ್ ಮಾರ್ಕೆಟ್, ನೆಕ್ಸ್ಟ್ ಎನ್ವಿರಾನ್ಮೆಂಟ್ ಸ್ಟಡೀಸು, ಇದೆಲ್ಲ ನಿಮ್ಮ ಏನಾಗಿರುತ್ತೆ ಒಂದು ಕೋರ್ ಸಬ್ಜೆಕ್ಟ್ ಆಗಿರುತ್ತೀರಿ. ಇಷ್ಟು ನೀವು ಏನು ಮಾಡಬೇಕಾಗುತ್ತೆ, ಓದಬೇಕಾಗುತ್ತೆ. ಅದಕ್ಕೆ ರಿಲೇಟೆಡ್ ಆದ ಒಂದು ಮಾರ್ಕ್ಸ್ನ ಕೂಡ ನಾನು ಎಂಟ್ರಿ ಮಾಡಿದ್ದೀನಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ಓಕೆ, ನೆಕ್ಸ್ಟ್ ನೋಡೋದಾದರೆ ಫಿಸಿಕಲ್ ಎಜುಕೇಷನ್, ಇದು ನಿಮ್ಮ ರಿಲೇಟೆಡ್ ಆಫ್ ಸ್ಪೋರ್ಟ್ಸ್ ಅಂತಲೇ ಹೇಳ್ಬೋದು. ಅಂದರೆ ನೀವೇನಾದ್ರು NSS, NCC ಈ ರೀತಿ ಕಲ್ಚರಲ್ ಆಕ್ಟಿವಿಟೀಸ್ ಇರುವಂಥದ್ದು ಕೂಡ ಇರುತ್ತೆ. ಓಕೆನಾ, ಥ್ಯಾಂಕ್ ಯು.